नमस्कार वीक्षकरे एम टू न्यूज के स्वागत। रायचूर जिले लिंगसूर तालूकिन निलोगल ग्राम के जगद्गुरु अखिल भारत उपार गुरुपीठद श्री भगीरथ आनंद महापुर जगद्गुरु देवरु एसएम लातूर राजाध्यक्षरु कर्नाटक राज्य उपार समाज ईश्वरप्प सिरकोळ अध्यक्षरु उपार समाज हुबली धारवाड़ कोषाध्यक्षरु सुधीर उपार देमण्ण करेकल समाज कल्याण इलाके अधिकारी देशक्के योध नाडिगे रैत ओब्ब योध तन्न कुटुंबवन्न बिट्टु नम्म देशद गडि भागदल्लि देशवन्न कायुत्तिरुवाग नावु नेम्मदिय नीतियन्न माडुत्तेवे आदरे रायचूरु जिल्लेय लिंगसूरु तालूकिन निलोगल ग्रामदल्लि देश कायुव योधन तायि इरमरन्न हाडु हगले शरणप्पगौड एंबुव व्यक्ति नूरारु जनर गुंपिनोंदिगे दाळि माडि इरमळन्न कोले माडिद प्रकरणक्के संबंधिसिदंते देश कायुव वीर योधन तायि कोलेयाद कारण अवरु सह भगीरथ उपार समाजदवरागिद्दु अवर कुटुंबक्के सांत्वन हेळलु निलोगल ग्रामक्के आगमिसिदरु। इस संदर्भदल्लि अवरु कुटुंबद जोतेगे मातनाडुत्ता तायियन्न कळेदुकोंड वीर योधनिगे मत्तु अवर कुटुंबदवरिगे सांत्वन हेळुत्ता नम्म नगलि होदंत इरम्म तायियन्न तंदुकोडलु नम्मिंद आगुवुदिल्ल आदरे आद घटनेय बग्गे सदा भगीरथ उपार समाजवु न्याय सिगुववरेगू निम्म जोतेगे इरुत्तेवे एंदु ई संदर्भदल्लि एसएम लातूर अवर कुटुंबक्के भरवसे नीडिदरु। इन इदे संदर्भदल्लि जगद्गुरुगळु तायी इरम्म आत्मक्के शांति सिगलि मत्तु अवर कुटुंबक्के दुःखवन्न भरिसुवंत शक्ति नीडलि एंदु भगीरथरन्न स्मरिसुत्त मुंदिन दिनमानगळल्लि आरोपिगळन्न कूडले बंधिसदे इद्दल्लि राज्यदिंद होराट माडलागुवुदु संपूर्णवागि लिंगसूर मत्तु रायचूर बंद माडुव मूलक उग्रवाद होराट माडलागुवुदेंदु ई मूलक सरकारक्के मत्तु पोलीस इलाखेगे एच्चरिकेय संदेश नीडिदरु। ईश्वरप्प सिरकोळिवरु इरम्म तायिय आत्मक्के शांति सिगलि एंदु अवर कुटुंबक्के हेळुत्ता मुंदिन दिनमानगळल्लि नम्म भगीरथ उपार समाजद एल्ला जनरु ओग्गट्टागि इरुवुदरिंद मुंबरुव दिनगळल्लि इंतह घटनेगळु नडेयुवुदिल्ल। ई संदर्भदल्लि भगीरथ उपार समाजद हलवारु मुखंडरु भागियागिद्दरु। नोडि इदु घटने नडेदिरोदु फेब्रवरि 14 क्राइम नंबर 27/2022 अंत हेळि अदु 302 केस आगिदे। आमले योधर मेले आगे 18 तारीख 30 क्राइम नंबर 30/2022 अंत काउंटर केस अंत कन्सिडर आगोदा लीगलिटी इला लीगल शक्ति इला कानून शक्ति इला सुम्ने कुटुंबदवर हेदर्सली पोलिस इलाखेवर आरोपी जो शामिल इवर कुटुब मेले अक्रम अन्याय एफ ई आर्दार अदनू सहित ना समाज परवा खंडस्ता दयु आफ ई आर अदान चार्जशीट हाकोक मुंचे संबंध पट्टे तक क्राइम और कुटुब मेले हाकिं अपराधन क्लोज इदे अदू सहित ना कानून आ इलाके मेलू होराट मे ना सिद्धी इतना बोगस कंप्लेंट नान हेलबू नम अमरेश कुटुब मेले हाकिर आज अब मुख्यवा आरोपी मेल कंप्लेंट आगे अब हीनस अफेन्स कानून अद्कि सरिया शिक्षे को आटली पोलिस इलाके राजकीय पक्ष मुखंड दयु कुटुब के नम महासभा उपाध्यक्षर श्रीयुत ईश्वर सिरकोळ हुबली धारवाड़ जिला संघ अध्यक्ष अदे ता नम कोषाध्यक्षर श्रीयुत सुधीर उपार सर मत नम समाज कल्याण अधिकारी दमण करेकल नमे आगमल नमेल हिरे नान विनतीनप अरे इवते दिवस ना राज्य तुम सुमार लक्ष जनसंख्यूंतव बट नमल अंत ग्राम मटदली ऐन समस्या आगे ना यारू परगणस्ता ಅದೊಂದು ಕಡೆ ಇರಲಿ ಈ ಒಬ್ಬ ದೇಶ ಕಾಯುವಂತ ಸೈನಿಕನ ತಾಯಿ ಮೇಲೇನೆ ಈ ತರ ಒಂದು ಹಲ್ಲೆ ನಡೆದಿದೆ ಆ ಹಲ್ಲೆ ನಡೆದ್ರು ಸಹಿತ ಪೊಲೀಸ್ ಇಲಾಖೆ ಅಥವಾ ನಮ್ಮಲ್ಲಿ ಹಲವಾರು ಪಕ್ಷಗಳ ಪಕ್ಷದ ಮುಖಂಡರು ಸಹಿತ ಕಣ್ಣು ಮುಚ್ಚಿಕೊಂಡು ಸುಮ್ಮ ಕುಂತಿದ್ದಾರೆ ಆ ಒಂದು ಪಕ್ಷದ ಮುಖಂಡರಿಗೆ ಮತ್ತು ಆ ಪೊಲೀಸ್ ಇಲಾಖೆಗೆ ನಾವು ಎಚ್ಚರ ಕೊಡ್ತಾ ಇದ್ದೀವಿ ಉಪಾರ ಮಹಾಸಭಾದಿಂದ ಈ ಬರುವಂತ ದಿನಮಾನದಲ್ಲಿ ಆದಷ್ಟು ಬೇಗ ಅದೇನು ಪ್ರಮುಖ ಆರೋಪಿ ಇದನ್ನ ಶರಣಪ್ಪ ಮತ್ತು ಅವನ ಸಂಗಡಿಗರು ಅವರನ್ನ ಆದಷ್ಟು ಬೇಗ ಬಂಧಿಸಬೇಕು ಬಂಧಿಸಿದ್ರೆ ಮುಖ್ಯವಾಗಿ ನಾವು ಆ ಪಕ್ಷಗಳಿಗೆ ಬುದ್ಧಿ ಕಲಿಸೋದಲ್ಲ ಮೊದಲು ಆ ಅಧಿಕಾರಿಗಳು ಬುದ್ಧಿ ಕಲಿಸುವಂತ ಕೆಲಸ ನಾವು ಮಾಡ್ತೀವಿ ಯಾಕಪ್ಪ ಅಂತಂದ್ರೆ ಇವತ್ತಿನ ದಿವಸ ಅವರು ಒಬ್ಬ ಇಲಾಖೆ ಅಧಿಕಾರಿ ದೇಶ ಸಹಾಯ ದೇಶಕ್ಕೆ ಒಬ್ಬ ಸೈನಿಕ ಇವರೆಲ್ಲರೂ ನಮ್ಮ ದೇಶದ ಒಂದು ಬೆನ್ನೆಲುಬು ಅಂತ ನಾವು ಹೇಳ್ತೀವಿ ಪೊಲೀಸ್ ಇಲಾಖೆ ಆಗಿರ್ಬೋದು ನಮ್ಮ ಯೋಧರು ಆಗಿರ್ಬೋದು ಅಂತದ್ರಲ್ಲಿ ಒಬ್ಬ ಇಲಾಖೆ ನಮ್ಮ ಸೈನಿಕನ ತಾಯಿ ಮೇಲೆ ಹತ್ಯೆ ನಡೆದಿದ್ದನ್ನ ಖಂಡಿಸಿ ಪೊಲೀಸರು ಆದಷ್ಟು ಬೇಗ ಘಟನೆ ನಡೆದ ಸುಮಾರು 2 ದಿನದಲ್ಲಿ ಆರೋಪಿಗಳನ್ನು ಬಂಧಿಸಬೇಕು ಏನೋ 18 ಮಂದಿ ಮೇಲೆ ಕಂಪ್ಲೇಂಟ್ ಆದ್ರೆ ಇವತ್ತಿನ ದಿವಸ ಕಾಟಾಚಾರಕ್ಕಾಗಿ ಒಂದಿಬ್ಬರನ್ನೇನೋ ಅರೆಸ್ಟ್ ಮಾಡಿ ಆ ವಾತಾವರಣ ತಿಳಿಗೊಳಿಸುವಂತ ಪ್ರಯತ್ನ ಮಾಡ್ತಿದ್ದಾರೆ ಹೊರತು
ಮೇನ್ ಆರೋಪಿ ಮುಖ್ಯ ಆರೋಪಿ ಏನು ಸಣ್ಣಪ್ಪ ಇದ್ದಾನಲ್ಲ ಮತ್ತು ಅವನ ಜೊತೆಗೆ ಇರೋ ಒಂದು ಸಂಗಡಿಗರು ಇವತ್ತಿನ ದಿವಸ ಬಂಧನ ಆಗಿಲ್ಲ. ದಯವಿಟ್ಟು ನಾನು ಇಲ್ಲಿ ಒಂದು ಪಿ ಐ ಪೊಲೀಸ್ ಇನ್ಸ್ಪೆಕ್ಟರ್ ಮತ್ತು ಸಬ್ ಇನ್ಸ್ಪೆಕ್ಟರ್ ಆಗಿರ್ಬೋದು ಅಥವಾ ಡಿ ವೈ ಎಸ್ ಪಿ ಅವ್ರು ನಾವು ವಿನಂತಿ ಮಾಡ್ತೀವಿ, ಎಚ್ಚರಿಕೆನೂ ಕೊಡ್ತೀವಿ, ಆದಷ್ಟು ಬೇಗ ಆರೋಪಿಗಳನ್ನು ನೀವು ಅರೆಸ್ಟ್ ಮಾಡಿ. ಇಲ್ಲದೇ ಇದ್ದರೆ ರಾಜ್ಯದ ತುಂಬ ಈ ಹೋರಾಟ ಕಾವು ಯಾವ ಥರ ಪಡ್ಕೊಳ್ತದೆ ಹೇಳೋಕ್ಕಾಗೋದಿಲ್ಲ. ನಾವು ಉಪಾರು ಉಪ್ಪು ಜನರಿಗೆ ಉಪ್ಪು ನೀಡಿದಂಥವ್ರು ನಾವು. ಭಗೀರಥ ವಂಶಸ್ಥರು ಪ್ರಯತ್ನದಲ್ಲಿ ಮುಖ್ಯವಾಹಿನಿಯಲ್ಲಿರೋರು. ಅದಕ್ಕೆ ನಾನು ಖಂಡಿತವಾಗಿ ಎಚ್ಚರಿಕೆ ಕೊಡ್ತಾನೆ, ಬರುವಂಥ ದಿನಮಾನದಲ್ಲಿ ಈ ಅಧಿಕಾರಿಗಳ ಮೇಲೆ ಕ್ರಮ ತೆಗೊಳ್ಳುವಂಥ ಪ್ರಯತ್ನ ನಮ್ಮ ಮಹಾಸಭೆಯಿಂದ ಮತ್ತು ಸಮಾಜದಿಂದ ಮಾಡ್ತೀವಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಅದ್ರ ಜೊತೆ ಜೊತೆ ನಾವು ಪಕ್ಷದ ಮುಖಂಡರಿಗೆ ಹೇಳ್ತೀವಿ, ಯಾವುದೇ ಪಕ್ಷ ಇರಲಿ, ಇವತ್ತಿನ ದಿವಸ ಪಕ್ಷಾತೀತವಾಗಿ ನಮ್ಮನ್ನು ರಕ್ಷಣೆ ಮಾಡುವಂಥ ಒಬ್ಬ ಯೋಧನ ತಾಯಿ ಹತ್ಯೆ ಆಗಿದೆ. ದಯವಿಟ್ಟು ಇಲ್ಲೂ ಪಕ್ಷ ಮಾಡಬೇಡ್ರಿ, ರಾಜಕೀಯ ಮಾಡಬೇಡ್ರಿ. ಆ ಕುಟುಂಬಕ್ಕಾಗಿರುವ ಅನ್ಯಾಯನ ಸರಿಪಡಿಸುವಂಥ ಕೆಲಸ ತಾವು ದಯವಿಟ್ಟು ಎಲ್ಲರೂ ಮಾಡಬೇಕು. ಅದ್ರ ಜೊತೆ ನಾನು ಸಮಾಜದ ಮುಖಂಡರಲ್ಲಿ ಇಲ್ಲಿ ನಮ್ಮ ತಾಲೂಕಾ ನಿಲೋಗಲ್ ಗ್ರಾಮದವರಾಗಿರ್ಬೋದು, ಲಿಂಗಸೂರು ತಾಲೂಕಾರು ಮತ್ತು ರಾಯಚೂರು ಜಿಲ್ಲೆ ಮುಖಂಡರಿಗೆ ನಾನು ವಿನಂತಿ ಮಾಡ್ತೀನಿ, ದಯವಿಟ್ಟು ನೀವೆಲ್ಲರೂ ಒಗ್ಗಟ್ಟಾಗಿ ನಿಮ್ಮ ನಮ್ಮಲ್ಲಿರುವಂಥ ಏನೋ ಭೇದ ಭಾವಗಳಿರ್ಬೋದು, ಸಣ್ಣ ಸಣ್ಣ ಜಗಳ ಪುಟ ಸಣ್ಣ ಪುಟ್ಟ ಜಗಳಗಳಿರ್ಬೋದು, ಎಲ್ಲರೂ ಒಂದಾಗಿ ನಮ್ಮ ಮೇಲೆ ನಡೀತಿರೋ ಅನ್ಯಾಯನ ಎದುರಿಸುವಂಥ ಪ್ರಯತ್ನ ನಾವು ನೀವೆಲ್ಲರೂ ಹೋರಾಟ ಮಾಡಿ ವಿರೋಧ ಮಾಡುವಂಥ ಕೆಲಸ ಮಾಡೋಣ. ದಯವಿಟ್ಟು ನೀವೆಲ್ಲರೂ ಒಂದಾಗಿ. ಅದ್ರ ಜೊತೆ ನಾನು ನಮ್ಮ ಈ ಯೋಧರಾದ ಅಂಬರೀಷ್ ಉಪಾರ್ ಸರ್ಗೆ ಮತ್ತು ಅವರ ಕುಟುಂಬದವ್ರಿಗೆ ಮತ್ತು ಅವ್ರ ಸಹೋದರಿಗೆ ಸಹಿತ, ಆ ತಾಯಿ ಅವ್ರ ಕುಟುಂಬದ ತಾಯಿಯಲ್ಲ ನಮ್ಮ ತಾಯಿ, ನಮ್ಮ ಸಮಾಜದ ತಾಯಿ, ಅವಳ ಆತ್ಮಕ್ಕೆ ಆ ಭಗವಂತ ಭಗೀರಥ ಶಾಂತಿ ನೀಡಲಿ. ಅದ್ರ ಜೊತೆ ಆ ಕುಟುಂಬಕ್ಕೂ ಸಹಿತ ಅವಳ ಅಗಲಿಕೆಯನ್ನು ತಡೆದುಕೊಳ್ಳುವಂಥ ಶಕ್ತಿ ನೀಡಲಿ ಅಂಥೇಳಿ ಆ ಭಗವಂತನಲ್ಲಿ ನಾವು ಪ್ರಾರ್ಥನೆ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ನಾಟು ಹೀನಸ್ ಅಫೆನ್ಸ್ ಅಂತೀವಿ ನಾವು, ಇದು ದೊಡ್ಡ ಅಪರಾಧ. ಇದರಲ್ಲಿ ಬೇಲ್ ಆಗೋದು ಖಂಡಿತ ಬೇಲ್ ಆಗೋದಲ್ಲಿ ಒಂದನೇ ಮಾತು. ಅಕಸ್ಮಾತ್ ಇಲ್ಲಿ ಏನಾದರೂ ಪಿತೂರಿಯಾಗಿ ಆರೋಪಿಗಳು ಮತ್ತೆ ಬಿಡುಗಡೆ ಹೊಂದಿ ಹೊರಗೆ ಬಂದಿದ್ದಾದರೆ ಪೊಲೀಸ್ ಇಲಾಖೆಯಲ್ಲಿ ನಾವು ಫಸ್ಟ್ ಬಲಿ ಕೊಡೋದೆ ಪಿ ಐ ಮತ್ತು ಡಿ ವೈ ಎಸ್ ಪಿ ಮೇಲೆ ನಾವು ಕ್ರಮ ತೆಗೆದುಕೊಳ್ಳುವಂತ. ಇವತ್ತಿನ ದಿವಸ ವಿಧಾನಸೌಧದ ಮುಂದೆ ಮುಖ್ಯಮಂತ್ರಿಯವ್ರ ಮುಂದೆ ನಾವು ಹೋರಾಟ ಮಾಡುವಂಥ ಕೆಲಸ ಮಾಡ್ತೀವಿ. ಆ ಅಧಿಕಾರಿಗಳು ವರ್ಗಾವಣೆ ಆಗುವವರೆಗೂ ನಮ್ಮ ಹೋರಾಟ ನಿಲ್ಲೋದಿಲ್ಲ. ದಯವಿಟ್ಟು ಆ ಆರೋಪಿಗಳನ್ನು ಬಂಧಿಸುವಲ್ಲಿ ಪೊಲೀಸ್ ಇಲಾಖೆ ದಯವಿಟ್ಟು ಲಕ್ಷ್ಯ ವಹಿಸಿ ನಿರ್ಲಕ್ಷ್ಯ ಮಾಡಬೇಡಿ. ನಮ ಸೂರ್ಯ ಚಂದ್ರಯ ಮಂಗಳಾಯ ಬುಧಾಯಚ ಗುರು ಶುಕ್ರ ಶನಿ ರಾಹು ಕೇತುವಿ ನಮೋ ನಮಃ. ರಾಮಾಯ ರಾಮ ಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಪತಿ ನಮೋ ನಮಃ. ಓಂ ಭಗೀರಥಾಯ ನಮಃ. ಸೂರ್ಯವಂಶದ ಕ್ಷತ್ರಿಯ ಕುಲದ ಭಗೀರಥ ಸಂಭೂತರಾದಂಥ ಮಾತೋಶ್ರೀ ಈರಮ್ಮ ಇವರ ನಿಧನದ ವಾರ್ತೆ ಕೇಳಿ ಕರ್ನಾಟಕ ರಾಜ್ಯ ಉಪಾರ ಮಹಾಸಭಾದ ರಾಜ್ಯಾಧ್ಯಕ್ಷರಂಥ ಸನ್ಮಾನ್ಯ ಶ್ರೀ ವಿಷ್ಣು ಲಾತೂರ್ ಅವರು ಹಾಗೂ ಸನ್ಮಾನ್ಯ ಶ್ರೀ ಈಶ್ವರಪ್ಪ ಶಿರ್ಕೋಳ್ ಅವರು ಮತ್ತು ನಮ್ಮ ಸುಧೀರ್ ಉಪ್ಪಾರ್ ಅವರು ರಾಜಕೀಯ ಗಣ್ಯ ವ್ಯಕ್ತಿಗಳು ಈ ಒಂದು ಪುಣ್ಯ ವ್ಯಕ್ತಿಗಳಂಥ ಮಾತೋಶ್ರೀ ಇವರ ನಿಧನದ ವಾರ್ತೆ ಕೇಳಿ ಸಂತಾಪಿಸಲು ಮತ್ತು ಖಂಡಿಸಲು ಈ ಒಂದು ರಾಯಚೂರು ಜಿಲ್ಲೆ ಲಿಂಗಸೂರು ತಾಲೂಕಿನ ಹಟ್ಟಿ ಚಿನ್ನದ ಗಣಿ ವ್ಯಾಪ್ತಿಯಲ್ಲಿ ಬರುವ ಪೊಲೀಸ್ ಠಾಣೆಯಲ್ಲಿ ವ್ಯಾಪ್ತಿಯಲ್ಲಿ ಬರುವ ನಿಲೋಗಲ್ ಗ್ರಾಮ ಇವತ್ತಿನ ದಿವಸ ಸಮಾಜದ ಮುಖಂಡರೆಲ್ಲರೂ ಆ ವೀರ ಯೋಧನ ಸಾವಿಗೆ ಕಾರಣರಾದಂಥ ಶರಣಗೌಡ ಅವರನ್ನು ಕೂಡಲೇ ಬಂಧಿಸಬೇಕು. ಈಗಾಗಲೇ ನಾವು ಒಂದು ವಾರದ ಹಿಂದೆ ಒಂದು ವಾರ ಟೈಮ್ ಕೂಡ ಹೇಳಿದ್ದೇವೆ. ಒಂದು ವಾರದಲ್ಲಿಯೂ ಕೂಡಲೇ ಅವರನ್ನು ಬಂಧಿಸಬೇಕು, ಇಲ್ಲದಿದ್ದರೆ ರಾಜ್ಯಾದ್ಯಂತ ಹೋರಾಟ ಮಾಡಲಾಗುವುದು ಎಂದು ಈ ಅಧಿಕಾರಿಗಳಿಗೆ ಮುನ್ನೆಚ್ಚರಿಕೆ ನೀಡಿದ್ದೇವೆ. ಇಲ್ಲಿವರೆಗೆ ಅವರನ್ನು ಬಂಧಿಸಿಲ್ಲ. ಆದ ಕಾರಣ ಮುಂದಿನ ದಿನಮಾನಗಳಲ್ಲಿ ಕೂಡಲೇ ಶರಣಗೌಡ ಇವರನ್ನು ಕೂಡಲೇ ಬಂಧಿಸಬೇಕು. ಬಂಧಿಸದಿದ್ದರೆ ಜಿಲ್ಲಾಧಿಕಾರಿಗಳ ಮಾನ್ಯ ಎಸ್ ಪಿಯವರ ಕರ್ನಾಟಕ ರಾಜ್ಯದ ತುಂಬ ಆ ಆಫೀಸರ್ ಕಾರ್ಯಾಲಯದ ಮುಂದೆ ಸತ್ಯಾಗ್ರಹ ಕೂಡಲಾಗುವುದೆಂದು ಪೊಲೀಸ್ ಇಲಾಖೆಗೆ ಮತ್ತು ಈ ಕಂದಾಯ ಇಲಾಖೆಗೆ ಡಿ ಸಿ ಅವರಿಗೆ ಈ ಒಂದು ಸಂದೇಶವನ್ನು ರವಾನಿಸ್ತಾ ಇದ್ದೇವೆ. ಇದನ್ನು ಶರಣಗೌಡ ಇವರು ಮಾಡಿದಂಥ ಕೆಲಸಕ್ಕೆ ಖಂಡಿಸ್ತಾ ಇದ್ದೇವೆ. ಜೈ ಹಿಂದ್, ಜೈ ಭಗೀರಥ, ಜೈ ಶ್ರೀರಾಮ್. ಶ್ರೀನಿವಾಸ್, ಮಧುಶ್ರೀ, ಎಂಟಿವಿ ನ್ಯೂಸ್, ಹಟ್ಟಿ, ಚಿನ್ನದಕಣಿ.